ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ. ನಿನ್ನಯ ಪೂಜೆಗೆ ನಾ ಮಲ್ಲಿಗೆ ತಂದಿರುವೆ, ನನ್ನಯ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ. ಪಾಲಿಸು ಬಡವರ ತಾಯಿ ತಾಯಿ ಶ್ರೀಗೌರಿ, ಪಾಲಿಸು ಬಡವರ ತಾಯಿ ತಾಯಿ ಶ್ರೀಗೌರಿ. ಶರಣಂ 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 ದೇವಿ ಕೃಪಾಕರೇ, ಶರಣಂ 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 ದೇವಿ ಕೃಪಾಕರೇ, ತಾಯಿ ಕೃಪಾಕರೇ, ದೇವಿ ಕೃಪಾಕರೇ. ತಾಯಿ ಚಂದ್ರಮ ದೇವಿ, ಈ ನಮ್ಮ ಮನತನದ ಘನತೆ ಗೌರವ ನೊರೆ ಹಾಲಿನಂತೆ ಉಕ್ಕುಂತೆ ಮಾಡುತ್ತಾಯಿ. ಈ ಮನೆತನದ ಘನತೆ ಗೌರವವನ್ನು ಹೆಚ್ಚು ಮಾಡಿ ಸಕಾಲಕ್ಕೆ ಮಳೆ ಬೆಳೆ ಕೊಟ್ಟು ಈ ರೈತರ ಮಕ್ಕಳನ್ನು ರಕ್ಷಣೆ ಮಾಡುವ ಭಾರ ನಿನ್ನಿಂದೇ ಕುಡಿದೆ ತಾಯಿ. ನ್ಯಾಯ ಅನ್ಯಾಯದ ವಿರುದ್ಧವಾಗಿ ಹೋರಾಟ ಮಾಡುತ್ತಿರುವ ನನ್ನ ಮೈದನ ಕ್ರಾಂತಿಗೆ ಆನೆ ಬಲದಷ್ಟು ಶಕ್ತಿಯನ್ನು ಕೊಟ್ಟು ರಕ್ಷಣೆ ಮಾಡುತ್ತಾಯಿ. ಆದಷ್ಟು ಬೇಗ ನನ್ನ ತಂಗಿ ತಲೆ ಮೇಲೆ ಅಕ್ಷತೆ ಕಾಳು ಹಾಕಿದ್ರಿ ನನ್ನ ಅಣ್ಣನ ತಲೆ ಮೇಲಿನ ಭಾರ ಕೂಡ ಕಡಿಮೆ ಆಗುತ್ತೆ. ಅದು ಅಲ್ಲದೆ ಚಿಕ್ಕ ವಯಸ್ಸಿನಲ್ಲಿ ಕಳೆದು ಹೋಗಿರುವ ನನ್ನ ಮೈದುನ ಕರ್ಣ ಆದಷ್ಟು ಬೇಗ ಈ ಸಂಸಾರದ ಕೂಡಿಗೆ ಸೇರುವಂತೆ ಮಾಡಿ ನಮ್ಮನ್ನು ಕರುಣಿಸಿ ಕಾಪಾಡೋ ಭಾರ ನಿನ್ನೇ ಸೇರಿದೆ ತಾಯಿ, ನಿನ್ನೇ ಕೂಡಿದೆ. ನೇಗಿಲು ಹಿಡಿದ ಹೊಲದಲ್ಲಿ ಹಾಡುತ್ತ ಉಳುವ ಯೋಗಿ ರೋಡಲ್ಲಿ, ಫಲವನ್ನು ಬಯಸದ ಸೇವೆಯ ಪೂಜೆಯ ಕರ್ಮವಯ್ಯಪ್ಪರ ಸಾಧನವು. ಅಷ್ಟದುರನ್ನೆಮ ದುಡುಗನಕ್ಕಾಗಿ ಸೃಷ್ಟಿ ನಿಯಮದವನೇ ಹೋಗಿ. ಸೌಭಾಗ್ಯ, ಈ ನಮ್ಮ ಮನೆಗೆ ಅತಿಥಿಯಾಗಿ ಯಾರನ್ನು ಕರೆದುಕೊಂಡು ಬಂದಿದ್ದೀನಿ ನೋಡು. ಅಯ್ಯೋ ಎಷ್ಟು ಮುದ್ದಾಗೈತ್ರಿ ಈ ಕುರಿ ಮರಿ. ಏನ್ರಿ ಆ ಕುರಿ ಹಿಂಡಿನಿಂದ ಈ ಕುರಿ ಮರಿನ ಯಾಕ್ರಿ ಅಗಲಿಸ್ ತಗೊಂಡು ಬಂದ್ರಿ ನೀವು? ಏ ಹುಚ್ಚಿ, ನಿನಗೆ ಮೊದಲೇ ಮರವು ಜಾಸ್ತಿ. ನೀನೇ ಹೇಳಿರಲಿಲ್ಲ ಅಲ್ಲವೇ ನಾಳೆ ನಮ್ಮ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಇದೆ, ಬೇಗನೆ ಬನ್ನಿ ಅಂತ. ಅದಕ್ಕೆ ನಮ್ಮ ಮನೆ ಮಹಾಲಕ್ಷ್ಮಿಯಾದ ಈ ಕುರಿಯನ್ನು ಹಿಡಿದುಕೊಂಡು ಬಂದೆ. ಅಷ್ಟೇ ಅಲ್ಲ ಸೌಭಾಗ್ಯ, ಈ ಎತ್ತುಗಳು ರೈತನ ಬೆನ್ನೆಲು, ಪ್ರತಿಯೊಂದು ಪ್ರಾಣಿ ಪಕ್ಷಿಗಳು ಈ ರೈತನ ಉಸಿರು. ಮೆಚ್ಚಿದಿರಿ ಈ ನಿಮ್ಮ ಆತ್ಮವಿಶ್ವಾಸದ ಮಮಕಾರದ ಮಾತಿಗೆ ನಾನು ಮೆಚ್ಚಿಕೊಂಡೆ. ಕುರಿ ಅಂದ್ರೆ ರೈತರ ಕುಟುಂಬಕ್ಕೆ ಮಹಾಲಕ್ಷ್ಮಿ ಅಂತ ಹೇಳ್ತಾರೆ. ಸರಿಯಾದ ಸಮಯಕ್ಕೆ ಮಹಾಲಕ್ಷ್ಮಿನೂ ಕರೆದುಕೊಂಡು ಬಂದಿದ್ದೀರ. ಮೊದಲು ಈ ಲಕ್ಷ್ಮಿ ಪೂಜೆ ಮಾಡಿ ಆಮೇಲೆ ಮುಂದಿನ ಕೆಲಸ ಮಾಡ್ತೀನಿ. ಒಂದು ನಿಮಿಷ ತಡೀರಿ. ಏನ್ರಿ ಈ ಹೂವನ್ನು ಈ ಹೂವನ್ನ ನಿಮ್ಮ ಕೈಯಾರೆ ನಾನು ಮುಡಿಗೆ ಮುಡಿಸಿ. ಯಾಕೆಂದ್ರೆ ಪತಿ ಕೈಯಿಂದ ಮುಡಿಸಿಕೊಂಡಿರೋ ಹೂ ಸೂರ್ಯಾಸ್ತವಾಗೋವರೆಗೂ ಬಾಡೋದಿಲ್ವಂತೆ. ಮೆಚ್ಚೆ ಸೌಭಾಗ್ಯ, ಎಷ್ಟೊಂದು ಪ್ರೀತಿ ಈಸುವ ಸಾಯಿ ನಿನ್ನ ಗಂಡನ ಮೇಲೆ. ಹೂವನಾದ್ರೂ ಮುಡಿಸುತ್ತೆ. ಸೌಭಾಗ್ಯ, ದಿನನಿತ್ಯ ನಮ್ಮ ಮನೆ ದೇವತೆಯಾದ ನೇಗಿಲನ್ನು ಪೂಜೆ ಮಾಡಿ ಸದಾಶಿವನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ತಿದೆಯಲ್ಲ, ನಿನ್ನ ಕೂಗು ಆ ದೇವರಿಗೆ ಇನ್ನೂ ಕೇಳಿಸಲಿಲ್ಲ. ಚಿಕ್ಕವನಿರುವಾಗ ನನ್ನ ತಮ್ಮ ಅಗಲಿ ಹೋದ 25 ವರ್ಷವಾಯಿತು. ಮತ್ತೆ ಈ ರೈತನ ಸಂಸಾರದ ಗೂಡಿಗೆ ಬಂದರೆ ಅದು ಬಹಳ ಬಂಗಾರವಾಗುತ್ತದೆ. ಹೌದ್ರಿ, ನಿಜಕ್ಕೂ ನಾವು ಭಾಗ್ಯಶಾಲಿಗಳು. ಯಾಕಂದ್ರೆ ನಿಮ್ಮ ತಮ್ಮಂದಿರ ಮೇಲೆ ನೀವಿಟ್ಟಿರುವ ಅಮರವಾದ ಪ್ರೀತಿ, ಭೂತಾಯಿ ಮೇಲೆ ನೀವಿಟ್ಟಿರುವ ಅಗಾಧವಾದ ನಂಬಿಕೆ, ಪ್ರಕೃತಿ ಮಾತೆ ಮೇಲೆ ನೀವಿಟ್ಟಿರುವ ಪೂಜಾ ಭಾವನೆ, ನ್ಯಾಯ ನೀತಿ ನಿಷ್ಠೆಯಿಂದ ನಡೆಯುತ್ತಿರುವ ಈ ನಿಮ್ಮ ಧರ್ಮದ ನಡತೆಯನ್ನು ಕಂಡು ಆ ಚಂದ್ರಮ್ಮ ದೇವಿ ದಯದಿಂದ
ಅಗಲಿ ಹೋದ ನನ್ನ ಮೈದುನ ಆದಷ್ಟು ಬೇಗ ಸಿಕ್ಕೇ ಸಿಗುತ್ತಾನೆ. ಆ ನಂಬಿಕೆ ನನಗಿದೆ ಸ್ವಾಮಿ. ಸೌಭಾಗ್ಯ, ಸೌಭಾಗ್ಯ, ನೀನು ರೈತನ ಮನೆಗೆ ಸತಿಯಾಗಿ ಬಂದು ನನ್ನ ಬಾಳನ್ನೇ ಬೆಳಗಿದ ದುವತಾರೆ ನೀನು. ನನ್ನ ತಮ್ಮ ಕ್ರಾಂತಿ, ಒಬ್ಬ ಮೈದನ, ನನ್ನ ಹಿರಿಯ ತಮ್ಮ ಕ್ರಾಂತಿ ಒಬ್ಬ ಮೈದನ ಅಂದರೆ ಈಗಿನ ಸಮಾಜದಲ್ಲಿ ಕೆಟ್ಟ ದೃಷ್ಟಿಯಿಂದ ನೋಡುತ್ತಿರುವ ಈ ಸಮಾಜದಲ್ಲಿ ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಹೆತ್ತ ಮಗನಿಗಿಂತ ಹೆಚ್ಚಿನ ಮಿಗಿಲಾದ ಪ್ರೀತಿಯನ್ನು ನೀನು ತೋರಿಸುತ್ತೀಯಲ್ಲ. ನಿನ್ನಂತ ಸತಿಯನ್ನು ಪಡೆಯಬೇಕಾದರೆ ನನ್ನ ಪೂರ್ವ ಜನ್ಮದ ಪುಣ್ಯ ಅಂತ ಕಾಣಿಸುತ್ತದೆ ಸೌಭಾಗ್ಯ, ಪುಣ್ಯ ಅಂತ ಕಾಣಿಸುತ್ತದೆ. ಬೇಡಿ ಸ್ವಾಮಿ, ಇಷ್ಟಿಗೆ ಭಾವುಕರಾಗಬೇಡಿ. ಇದು ನನ್ನ ಕರ್ತವ್ಯ. ಹೆಣ್ಣಾಗಿ ಹುಟ್ಟಿದ ಮೇಲೆ ಗಂಡನ ಮನೆಗಾಗಿ ಹಗಲು ರಾತ್ರಿ ನನ್ನ ಶ್ರಮ ವಹಿಸುವುದೇ ಈ ಭಾರತ ನಾರಿಯ ಪರಮ ಕರ್ತವ್ಯ. ನೀನು ಎಷ್ಟೇ ಆದರೂ ಕಲಿತವಳು, ನನಗಿಂತಲೂ ಹೆಚ್ಚಿನ ಜ್ಞಾನವುಳ್ಳವಳು. ಅಲ್ಲ ರೀ, ಇವತ್ತು ನನ್ನ ಮೈದುನ ಮನೆಯಲ್ಲಿಲ್ಲ ಅಂದ್ರೆ ಇವತ್ತು ನೂಲ ಹುಣ್ಣಿಮೆ ಅಲ್ವಾ, ಅದಕ್ಕೆ ನನ್ನನ್ನು ಭೀಮರಾಯನನ್ನು ಕರೆದುಕೊಂಡು ಬರ್ತೀನಿ ಅಂತ ಹೋಗಿದ್ದಾನೆ. ಇಷ್ಟೊತ್ತಾದ್ರೂ ಇನ್ನೂ ಬಂದೇ ಇಲ್ಲ ನೋಡ್ರಿ. ಓ, ಹಾಗಾದ್ರೆ ಮನೆಯಲ್ಲಿ ಯಾರೂ ಇಲ್ಲ. ಹೌದು. ಅಂದ್ರೆ ಈ ಕುರುಬನ ರಾಣಿ, ರೈತನ ರಂಬೆ, ಈ ಚಂದ್ರ ಚಕೋರಿಯಾದ ನೀನು ಈ ನಿನ್ನ ಕೋಗಿಲೆಯಾದ ಕಂಠದಿಂದ ಒಂದು ಚಿಂತೆ ಆಗಲಿ. ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ಲಲ್ಲ ಹೃದಯ ರಾಜದ ನಿನಗೆ ಪಟ್ಟಾಭಿಷೇಕ, ನನ್ನ ಪ್ರೀತಿ ರಾಣಿ ನಿನಗೆ ಕ್ಷೀರಾಭಿಷೇಕ. ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ನನ್ನ ಪ್ರೀತಿ ರಾಣಿ ನಿನಗೆ ಪ್ರೇಮಾಭಿಷೇಕ. ನೆನಪಿಸಿದೆ ಮಣ್ಣ ಪುಷ್ಪ, ನೆನಪಿಸಿದೆ ಪಾಲು ದೀಪ, ನೆನಪಿಸಿದೆ ನಿನ್ನ ಆರತಿ ಹುಡುನಗೆಗೆ ನಂದ ದೀಪ. ಇದು ಯಮುನಾ ತೀರ ನಾನೇ ರಾಮ ನೀನೇ ರಾಜಕ. ಲಲ್ಲ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ಪ್ರೇಮ ಸಂಗಮ ಪೂಜೆಗೆ ತಂದೆ ಅರಸಿನ ನಡುವೆ ಪ್ರೇಮಗಣ. ಇದು ಮನಸ್ಸು ಮನಸ್ಸು ಬೆರೆತ ಮಿಡಿದರಾಗ ಮಾಲಿಕ. ಲಲ್ಲ ಪ್ರೀತಿ ದೇವಿಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ಲಲ್ಲ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ.
ಬರುವ ಕಾಡಿಗೆ ಗೊತ್ತಿಲ್ಲ ಮಾರುಕಟ್ಟಿಗೆ ಅನುರಾಗ ಎಂಬ ತೇರಿಗೆ ಕಾಮನ ಕುಡಿದು ಕುಡಿಸಿದೆ ಸಂಜೆ ಬಂದಿನ ಹೋಗುಡು ನಾ ಕೊಡುವೆ ನಿನ್ನ ಪಾದಕ್ಕೆ ಗೆಳತಿ ನಡೆದಿರಲಿ ಬಿಡದೆ ಎರಡು ಮನದ ಪ್ರೇಮಾರಾಧನಾ ಲಲ್ಲಾ ಪ್ರೀತಿ ದೇವಿಲಿಗೆ ಕ್ಷೀರಾಭಿಷೇಕ ಬಾಲ ಸಂಗ ನಿನಗೆ ಪ್ರೇಮ ಗೀತಕ ಲಾ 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 ಲಾ. ವಾರೆ ವಾ ಅಣ್ಣ, ಹೇಗದು ನನ್ನ ಪ್ರೀತಿ ದೇವಿ ನಿನಗೆ? ಸೂರ್ಯ ಬಂದಾಗ ಹಗಲಲ್ಲಿ ಬೆಳಕು, ಚಂದ್ರ ಬಂದಾಗ ഇരുಳಲ್ಲಿ ಬೆಳಕು. ಆದರೆ ದೇವಲೋಕದಂತಿರುವ ಈ ನಮ್ಮ ಅರಮನೆಯಲ್ಲಿ ಸಾಕ್ಷಾತ್ ಪಾರ್ವತಿ ಪರಮೇಶ್ವರರಂತ ಅಣ್ಣ ಅತ್ತಿಗೆ ಇರುವಾಗ ಹಗಲಿರುಳು ಬೆಳಕು. ಅಣ್ಣ ಅಣ್ಣ ಅತ್ತಿಗೆಮ್ಮ, ನಿಮ್ಮಿಬ್ಬರ ಈ ನೃತ್ಯವನ್ನು ಕಣ್ತುಂಬ ನೋಡಿ ಈ ನನ್ನ ಎರಡು ಕಣ್ಣುಗಳು ಪಾವನವಾದವು. ನಂದೇನ್ ತಪ್ಪಿಲ್ಲಪ್ಪ, ಇವರು ನೋಡಿ ಮಾಡೋದಲ್ಲ ಮಾಡಿ ಹೆಂಗ್ ನಿಂತಾರ ನೋಡಲ್ಲಿ ಹೋಗಿ. ಇವಕ್ಕ ಚಪ್ಪಲ ಜಾಸ್ತಿ ನಂದೇನಿಲ್ಲ. ಚಪಲತೆ ಏನು ನಿಜ, ಆದರೆ ತಮ್ಮ ಈ ನಿನ್ನ ಅತ್ತಿಗೆ ಬಾಯಿಯಿಂದ ಪದವನ್ನು ಕೇಳಿ 2 ವರ್ಷವಾಯ್ತು. ಅದಕ್ಕೆ ಅವಳು ಪದ ಕೇಳಿ ಹಾಗೆ 2 ಸ್ಟಪ್ ಹಾಕಿದೆ. ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ ಬಿಡು. ಅಣ್ಣ ಛೇ, ಅದೆಂತ ಮಾತನಾಡಿ ಓ ಬೆಟ್ಟ. ಪ್ರತಿಯೊಬ್ಬರ ಮನೆಯಲ್ಲೂ ಆಡುತ್ತಾ ಕುಣಿಯುತ್ತಾ ನಲಿಯುತ್ತಾ ಸಂಸಾರ ಸಾಗಿದರೆ ಜಗಳ ಜಂಜಾಟ ಬಾರದೆಂದು ಬಲ್ಲವರು ಹೇಳ್ಯಾರ. 100 ಅಡಿ ಎಕ್ಕಿ ಕೆಂಡಕ್ಕೆ ಕೈ ಕಾಸಿ ಗಂಡು ಭುಜ ಮೇಲು ಮಾಡಿ ಮಲಗಿದವ ವೈದ್ಯನ ಗಂಡ ಎಂದ ಸರ್ವಜ್ಞ. ಅದಕ್ಕೆ ಖುಷಿ ಖುಷಿಯಿಂದ ನಗುನಗುತ್ತಾ ಸಂಸಾರ ಸಾಗಿದರೆ 100 ಅಡಿಯಷ್ಟು ಹೆಚ್ಚಾಗುತ್ತದೆ ಆರೋಗ್ಯ. 100 ಮಡಿ ಅಷ್ಟೇ ಅಲ್ಲ ಅಣ್ಣ, ಈ ಅರಮನೆಯಲ್ಲಿ ನಗುವಿಗೆ ಬಡತನವೇ ಇಲ್ಲ. ನಂದ ಗೋಕುಲದಂತಿರುವ ಈ ಮನೆಗೆ ನನ್ನನ್ನು ಸೊಸೆಯಾಗಿ ದಾರಿ ಎಳೆದು ಕೊಟ್ಟಿರೋದಕ್ಕೆ ನಿನಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಕೂಡ ಕಡಿಮೆ. ನನ್ನ ತಂಗಿ ಓದು ಮುಗಿದ ತಕ್ಷಣ ಆದಷ್ಟು ಬೇಗ ನನ್ನ ತಂಗಿಯನ್ನು ನನ್ನ ಮೈದನ ಕ್ರಾಂತಿಗೆ ಕೊಟ್ಟು ಮದುವೆ ಮಾಡಿದ್ರೆ ಈ ಮನೆಯಲ್ಲಿ ಸ್ವರ್ಗವೇ ಧರೆಗಿಳಿದಂತಾಗುತ್ತದೆ. ಹೌದು ತಂಗಮ್ಮ, ಹೌದು ಬೆಟ್ಟ ಭೀಮ, ಚಿಕ್ಕವನಿರುವಾಗ ತಂದೆ ತಾಯಿ ನನ್ನ ಕಳೆದುಕೊಂಡು ತಪ್ಪಲಿ ಆದ ನಾವು ಈ ನಿನ್ನ ತಂಗಿನನ್ನು ನನ್ನ ಮನೆಗೆ ಕೊಟ್ಟು ನನ್ನ ಮನೆಯನ್ನು ನಂದಾದೀಪವಾಗಿ ಬೆಳಗಿಸಿದೆ. ಹಾ ಸಾನಿ ಒಬ್ಬಳು ಈ ನನ್ನ ಮನೆಗೆ ಸಸಿಯಾಗಿ ಬಂದರೆ ಸ್ವರ್ಗಕ್ಕೆ ಒಂದೇ 3 ಗೇಣು ಉಳಿದಷ್ಟು ಸಂತೋಷವಾಗುತ್ತದೆ ನನ್ನ ಮನಕ್ಕೆ. ಬೆಳಕು ಬದುಕಿಗೆ ದಾರಿದೀಪ, ಅಭಿವೃದ್ಧಿಗೆ ಸಾಧನೆಯ ದೀಪ, ಸಾಧನೆಗೆ ಸ್ಫೂರ್ತಿಯೇ ದೀಪ. ಅದರಂತೆ ನನ್ನ ತಂಗಿಯ ಶ್ರಾವಣಿಯ ಶಿಕ್ಷಣ ಮುಗಿದ ಕೂಡಲೇ ನಿಮ್ಮ ಮಾತು ಈಡೇರಿಸುತ್ತೇನೆ. ಏನಂತಿಪ್ಪ ಕ್ರಾಂತಿ? ಗುರುಗಳೇ, ಈ ಒಂದು ವಿಷಯದಲ್ಲಿ ನನ್ನನ್ನು ಪೀಡಿಸಬೇಡಿ. ನಾನು ಬಹಳಷ್ಟು ಸಲ ಅತ್ತಿಗೆಗೆ ಹೇಳಿದ್ದೇನೆ, ಅವಳು ವಿದ್ಯಾವಂತೆ, ನಾನು ಹಳ್ಳಿಯ ಹುಂಬ. ನಮ್ಮಿಬ್ಬರಿಗೂ ಗಜಾಂತರ ವ್ಯತ್ಯಾಸವಿದೆ. ಅಷ್ಟೇ ಅಲ್ಲದೆ ನನ್ನ ಛಲ ನನ್ನ ತಮ್ಮ ಕ್ರಾಂತಿ ಸಿಗುವವರೆಗೂ ನಾನು ಮದುವೆ ಆಗುವುದಿಲ್ಲವೆಂದು ಶಪಥ ಮಾಡಿದ್ದೇನೆ. ಆಯ್ತಪ್ಪ ಮೈದುನ, ನೀನು ಹೇಳಿದಂತೆ ಆಗ್ಲಿ ಬಿಡು. ಏನ್ರಿ ನೋಡಿದ್ರಾ, ನನ್ನನ್ನ ಯಾವುದೇ ಹಬ್ಬಕ್ಕೆ ಬರದೇ ಇದ್ರೂ ಪರವಾಗಿಲ್ಲ, ಆದ್ರೆ ರಕ್ಷಾ ಬಂಧನದ ಹಬ್ಬಕ್ಕೆ ರಾಖಿ ಕಟ್ಟಿಸ್ಕೊಳ್ಳೋದಕ್ಕೆ ಬಂದೇ ಬರ್ತಾನೆ. ಹೌದು ತಂಗಿಯಮ್ಮ, ಪ್ರತಿಯೊಬ್ಬ ಅಣ್ಣ ತಂಗಿಯರು ಖುಷಿಯಿಂದ ಇರೋದೇ ಚೆನ್ನಾಗಿರುತ್ತೆ. ಆದರೆ ಅಣ್ಣನ ಆರೋಗ್ಯ ಹೆಚ್ಚಾಗಿ ತಂಗಿಯ ರಕ್ಷಾ ಕವಚವಾಗಿ ನೀನು ರಾಖಿಯ ಕಟ್ಟುವುದೇ ಈ ಅಣ್ಣನ ಖುಷಿ. ತಂಗಿ, ಇಂದು ಈ ನನ್ನ ಶಿಷ್ಯ ಕ್ರಾಂತಿಯ ಕುಸ್ತಿ ಐತಿ. ಆ ಕುಸ್ತಿಯ ಶೌರ್ಯ ಸಾಹಸವನ್ನು ತೋರಿಸುವ ಸತ್ಯ ಸಾಮರ್ಥ್ಯ ಎಂದು ಒದಗಿ ಬಂದಿದೆ.
ಅದಕ್ಕಾಗಿ ನೀನು ಬೇಗ ರಾಖಿ ಕಟ್ಟಿ ಹಾರೈಸು ತಂಗಿ, ಹಾರೈಸು. ಆಯ್ತಣ್ಣ. ತಂಗಿ, ನೀನು ಚಿಕ್ಕವಳಿದ್ದಾಗ ನೀನು ರಾಖಿ ಕಟ್ಟುವಾಗ ಹಾಡುತ್ತಿದ್ಯಲ್ಲಮ್ಮ, ಆ ಹಾಡನ್ನು ಹಾಡಿ ಹಾರೈಸು. ಸರಿ ಆಯ್ತಣ್ಣ, ಬಾ ರಾಖಿ ಕಟ್ತೀನಿ. ಜನ್ಮ ಜನ್ಮಗಳ ಅನುಬಂಧ, ಅಲ್ಲ ಪುಲ್ಗಿಯರ ಈ ಬಂಧ, ಜನ್ಮ ಜನ್ಮಗಳ ಅನುಬಂಧ, ಜೀವಕ್ಕೆ ತರುವುದು ಹಟ್ಟಿದರು ನಾಮಾಗಲೆಂದು ಹರಚುತ್ತೀದೆ ಈ ರಕ್ಷಾ ಬಂಧನ. ಅಲ್ಲ ಪುಲ್ಗಿಯರ ಈ ಬಂಧ, ಜನ್ಮ ಜನ್ಮಗಳ ಅನುಬಂಧ, ಅಲ್ಲ ಪುಲ್ಗಿಯರ ಈ ಬಂಧ, ಜನ್ಮ ಜನ್ಮಗಳ ಅನುಬಂಧ, ಜೀವಕ್ಕೆ ತರುವುದು ಹಟ್ಟಿದರು ನಾವಾಗಲೆಂದು ಹರಚುತ್ತೀದೆ ಈ ರಕ್ಷಾ ಬಂಧನ. ಹುಟ್ಟು ಬಂದ ಶುಭ ದಿನವೇ ಈ ರಾಜ್ಯ ಹಬ್ಬ ಬಂದಿತು, ಸೋದರಿಗೆ ಬಂದು ಬರಬಲ್ದು ಈ ರಾಜ್ಯ ಸಾಕ್ಷಿ ಹೇಳಿತ್ತು. ತಂಗಿಯು ಹುಟ್ಟಿದಾಕ್ಷಣ ಅಣ್ಣನ ಪದವಿ ಹುಟ್ಟಿತು, ತಂಗಿಯು ಹುಟ್ಟಿದಾಕ್ಷಣ ಅಣ್ಣನ ಪದವಿ ಹುಟ್ಟಿತು, ಗಂಡಿಗೆ ಮೂರವರ ಕೊರೀರಿತು. ಮುತ್ತಾಗಿರು ಅಲ್ಲ ಅಲ್ಲ ಅಲ್ಲೋದಲೆಂದ ಹೋಗಾರ ಲಲ್ಲ ಇವೆಲ್ಲದಾಗಿದ್ದ ದೀರ್ಘಾಯುಷ್ಮಾಭವ. ಅಲ್ಲ ತಂಗಿಯರ ಈ ಬಂಧ, ಜನ್ಮ ಜನ್ಮಗಳ ಅನುಬಂಧ, ಅಲ್ಲ ತಂಗಿಯರ ಈ ಬಂಧ, ಜನ್ಮ ಜನ್ಮಗಳ ಅನುಬಂಧ, ಜೀವಕ್ಕೆ ತರುವುದು ಹಕ್ಕಿನರು ನಾವಾಗಲೆಂದು ಹರಚುತ್ತೀದೆ ಈ ರಕ್ಷಾ ಬಂಧನ. ಲಾ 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 ಲಾ. ಇದೇನು ಅಣ್ಣ ತಂಗಿ ಇಬ್ಬರು ಪ್ರೀತಿಯ? ಭೀಮಾ, ನೀನು 100 ವರ್ಷದ ಹಿಂದೆ ಪುಣ್ಯ ಮಾಡಿ ಬಂದಿದ್ಯಾ, ಇಬ್ಬರ ತಂಗಿಯ ಆರೈಕೆಯಲ್ಲಿ ಬೆಳೆದಿದ್ಯಾ. ಇಂಥ ಭಾಗ್ಯ ನಮಗೆಲ್ಲಿ ಸಿಗಬೇಕು? ಹೌದು ಬೆಟ್ಟಪ್ಪ, ಆ ಭಾಗ್ಯಕ್ಕೆ ಏನು ಕೊರತೆ ಇಲ್ಲ. ಸೌಭಾಗ್ಯ, ಸೌಭಾಗ್ಯ, ನೀನು ಹೇಳುತ್ತೇವೋ ಅಥವಾ ನಾನು ಹೇಳಲು? ನೀವು ಹೇಳ್ರಿ. ಓ, ಅಣ್ಣನ ಮುಂದೆ ಹೇಳೋದಕ್ಕೆ ನಿನಗೆ ನಾಚಿಕೆ. ನೋಡು ಭೀಮಾ, ಈ ನಿನ್ನ ತಂಗಿ ಈಗ 3 ತಿಂಗಳ ಗರ್ಭಿಣಿ, ಅಂದರೆ ನೀನು ಮಾವನಾಗ್ತೀಯೋ ಭೀಮಾ? ನಾನು ಕಾಕ ಆಗ್ತಿದ್ದೀನಿ ಮಾಮ. ಬಿಡು, ಕೈ ಬಿಡು, ನಾನೇನು ಕಡಿಮೆ ಆಗುತ್ತೀನ?
ನಾನು ಸೋದರ ಮಾವ ಆಗುತ್ತೀನಿ. ತಂಗಿ, ಇಂಥ ಸಂತೋಷದ ಸುದ್ದಿಯಲ್ಲಿ ನನಗೆ ಮರೆಯಲಾಗದ ಕಾಣಿಕೆ ಕೊಟ್ಟೆ ಅಮ್ಮ, ಮರೆಯಲಾಗದ ಕಾಣಿಕೆ ಕೊಟ್ಟೆ. ಅಣ್ಣ ಬಾನ, ಇದೇ ಸಂತೋಷಕ್ಕೆ ನಿನಗೆ ಹೋಳಿಗೆ ಮಾಡಿದ್ದೀನಿ, ಮತ್ತೆ ಮಾವಿನ ಹಣ್ಣಿನ ಸೀಕರ್ನ ಮಾಡೀನಿ. ನಡಿಯಣ್ಣ, ಮಾವಿನ ಹಣ್ಣಿನ ಸೀಕರ್ನೆ ಹೋಳಿಗೆ ತಿಂದ ಕುಸ್ತಿ ಆಡಕ್ಕೆ ಹೋಗೋದೆ. ನಡಿಯಣ್ಣ. ನಡೆಯಮ್ಮ, ಮಾವಿನಿಗೆ ಶೇಖರಣೆ ನಂದು ಹೊಟ್ಟಿ ಡಬಲ್ ಆಯ್ತು. ಡಬಲ್ ಆಯ್ತಾ? ಅದಕ್ಕೆ ನಿಮ್ಮಲ್ಲಿ ಹೊಟ್ಟೆ ಬಂದೈತೆ. ಮನ್ನ ಮಾವಿನ ಹಣ್ಣಿನ ಸೀಕರ್ನೆ ತಿಂದು. ನಾನು ಬರೋಲ್ಲ ಅತ್ತಿಗೆ. ಯಾಕಪ್ಪ? ನಂದ ಗೋಕುಲದಂತಿರುವ ಈ ನಮ್ಮ ಅರಮನೆಯಲ್ಲಿ ಪುಟ್ಟ ಪುಟ್ಟ ಹೆಜ್ಜೆ ಇಡಲು ಪುಟ್ಟ ಕೃಷ್ಣ ಬರುತ್ತಿರುವ ವಿಷಯವನ್ನು ಕೇಳಿ ಎಲ್ಲಿಲ್ಲದ ಖುಷಿ ಆಗ್ತಿದೆ ನನಗೆ. ಊಟದ ಮುಂಚಿತವಾಗಿ ಈ ನಿನ್ನ ಸ್ವರದಿಂದ ಒಂದು ಹಾಡು ಕೇಳಿದೆ. ನಾನು ಊಟ ಮಾಡುವುದಿಲ್ಲ ಅತ್ತಿಗೆ, ಊಟ ಮಾಡುವುದಿಲ್ಲ. ಆಯ್ತು ಬಿಡಪ್ಪ. ಅಲ್ಲ, ನೀನು ಏನೋ ಖುಷಿ ಆಗೈತಿ. ಮಣ್ಣು ನೋಡಿದ ಮುಖ ಗಂಟು ಹಾಕೊಂಡು ಅಲ್ಲಿ ಹೋಗಿ ನಿಂತಾರ. ಅವ್ರಿಗೆ ಖುಷಿ ಆಗೈತೆ ಇಲ್ಲ ಯಾರಿಗೆ ಗೊತ್ತು. ಅಯ್ಯೋ ನಿಮ್ಮನ್ನು ನೋಡೇ ಖುಷಿ ಆಗೈತೆ. ನಮ್ಮ ಯಜಮಾನ್ರ ನಕ್ರ ಆತ ಖುಷಿ. ನೀನು ಹೇಳಿದಂತೆ ಆಗ್ಲಿ, ಎಲ್ಲರೂ ಸರಿ ಹಾಡಿ ಕುಣಿಯೋಣ. ಬರ್ತಾಲವ್ವ ಭೂಪ, ಬರ್ತಾಲವ್ವ ಭೂಪ, ಪಲ್ಗಾರಿ ಮಡಿಲಲ್ಲಿ. ಬರ್ತಾಲವ್ವ ಭೂಪ, ಬರ್ತಾಲವ್ವ ಭೂಪ, ಈ ಪಲ್ಗಾರಿ ಮಡಿಲಿನಲ್ಲಿ. ಉಪ್ಪು ರತ್ನದಲ್ಲಿ ಬೆಳ್ಳಿ ಗೊಂಬೆಯಲ್ಲಿ ಸಿಂಹಾದ್ರವಲ್ತೆರಲಿ, ಈ ಸಿಂಹಾದ್ರವಲ್ತೆರಲಿ. ಬರ್ತಾನವ್ವ ಭೂಪ, ಬರ್ತಾನವ್ವ ಭೂಪ, ಪಲ್ಗಾರಿ ಮಡಿಲಲ್ಲಿ. ಮುತ್ತು ರತ್ನದಲ್ಲಿ ಬೆಳ್ಳಿ ಗೊಂಬೆಯಲ್ಲಿ ಬೆಟ್ಟಪ್ಪನ ಹೊಂಚೆದಲಿ, ಈ ಬೆಟ್ಟಪ್ಪನ ಹೊಂಚೆದಲಿ. ಸಿಂಹದಾದರಲ್ಲಿ ಸಿಂಹಾದ್ರಿ ಕುಲದಲ್ಲಿ ಮರಿಸಿಂಹ ಬಂದ ಗೌಡ ತಾನೇ ಮನದಲ್ಲಿ. ಭೀಮೇನ ಹಿರಿದು ನಮ್ಮನ ಹೆರದು, ಅದು ಬೇಕದ ಮಾಯಿ ನಾರದು. ಇಲ್ಲಕ್ಕೆ 15 ಗಂಟೆ ನಿಂತಾಗ ಹಾಕುತ್ತೆ ಎಲ್ಲ ಗಂಟೆ ತಾನೆಯಿಂದ ತಿಳಿದುಕೊಂಡು ಸೊನ್ನೆ ಬಾಯಿ ಗೊತ್ತು. ಬರ್ತಾನವ್ವ ಭೂಪ, ಬರ್ತಾನವ್ವ ಭೂಪ, ಬಂಗಾರಿ ಮಡಿಲಲ್ಲಿ. ಮುತ್ತು ರತ್ನದಲ್ಲಿ ಬೆಳ್ಳಿ ಗೊಂಬೆಯಲ್ಲಿ ಬೆಟ್ಟಪ್ಪನ ಹೊಂಚೆದಲಿ, ಈ ಬೆಟ್ಟಪ್ಪನ ಹೊಂಚೆದಲಿ. ಲಾಲ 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 ಎಲ್ಲರೂ ಸೇರಿ ಊಟ ಮಾಡೋಣ. ದಯವಿಟ್ಟು ಕ್ಷಮಿಸಬೇಕು.